ಪ್ರೋಗ್ರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಬನ್ನಿ ವೀಕ್ಷಕರೇ, ಈ ಹೊತ್ತಿನ ಪ್ರಮುಖ ಸುದ್ದಿಗಳನ್ನ ನೋಡ್ಕೊಂಡು ಬರೋಣ. ಪೌರ ಕಾರ್ಮಿಕರು ಅಂತ ಅಂದ್ರೆ ಕೇವಲ ಕೆಲಸಕ್ಕೆ ಮಾತ್ರ ಸೀಮಿತವಾಗಿರುವಂತಹ ಜನ ಅಂತ ಅನ್ಕೊಳ್ತೆ. ಅವ್ರಿಗೋಸ್ಕರನೂ ಕ್ರೀಡಾಕೂಟವನ್ನ ಏರ್ಪಡಿಸಲಾಗಿದೆ. ಚಿಂತಾಮಣಿಯಲ್ಲಿ ಈ ತರಹದ ಒಂದು ವಿಭಿನ್ನ ಪ್ರಯತ್ನ ನಡೀತಾ ಇದೆ. ಅವರು ಕೂಡ ಖುಷಿಯಾಗಿರ್ಲಿ, ಉಲ್ಲಾಸದಿಂದ ಇರ್ಲಿ, ಜೊತೆಗೆ ಆರೋಗ್ಯವಂತರಾಗ್ಲಿ ಅನ್ನುವಂತಹ ಉದ್ದೇಶದಿಂದ 2 ದಿನಗಳ ಕಾಲ ಕ್ರೀಡಾಕೂಟವನ್ನ ಏರ್ಪಡಿಸಲಾಗಿದೆಯಂತೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಕ್ರೀಡಾಕೂಟವನ್ನು ಏರ್ಪಡಿಸಿದ್ದಾರೆ ಕಾರ್ಮಿಕರ ಪರವಾಗಿ. 24-25ರ ಈ ವರ್ಷದ ಇದು ಪೌರ ಕಾರ್ಮಿಕರಿಗೆ ಇಲ್ಲಿ ಒಂದು ಕ್ರೀಡೆಯನ್ನು ಏರ್ಪಡಿಸಿದ್ದಾರೆ. ಈ ಕ್ರೀಡೆಯಿಂದ ಅವ್ರಿಗೂ ಆರೋಗ್ಯ ಚೆನ್ನಾಗಿರುತ್ತೆ, ಉಲ್ಲಾಸವಾಗಿರುತ್ತೆ. ಅದಕ್ಕಿಂತ ನಮ್ಮ ನಗರಸಭೆಯಿಂದ ನಾವು ಸಹ ಎಲ್ಲ ಸಹ 20 ಸೆಪ್ಟೆಂಬರ್ 23ನೇ ತಾರೀಕು ನಮ್ಮ ಎಲ್ಲ ಸದಸ್ಯರೊಂದಿಗೆ ಇಲ್ಲಿ ಪೌರ ಕಾರ್ಮಿಕರು ಮುನಿರತ್ನ ಅವರನ್ನ ರಾಜಕೀಯವಾಗಿ ಮುಗಿಸೋದಕ್ಕೆ ಅಥವಾ ಅವರು ಆಚೆ ಬಾರದಂತೆ ಏನೋ ಬಂಧನಕ್ಕೊಳಗಾಗಿದ್ದಾರೆ, ಅವರು ಹೊರಗಡೆ ಬರಲೇಬಾರದು ಅನ್ನೋ ದುರುದ್ದೇಶದಿಂದ ಈ ರೀತಿ ದಿನಕ್ಕೊಂದು FIR ದಾಖಲಿಸಲಾಗ್ತಾ ಇದೆ. ಮುನಿರತ್ನ ಅವರು ಕಾಂಗ್ರೆಸ್ನಲ್ಲಿ ಇರಬೇಕಾದ್ರೆ ತುಂಬಾ ಒಳ್ಳೆಯವನಾಗಿದ್ರು, ಆದರೆ ಈಗ BJP ಸೇರ್ಕೊಂಡ ತಕ್ಷಣ ಅವರು ಇಂತಹ ನೀಚ ಮನುಷ್ಯ ಅಂತ ಬಿಂಬಿಸೋದಕ್ಕೆ ಪ್ರಯತ್ನ ಪಡಲಾಗ್ತಾ ಇದೆ ಅಂತ BJP ಹಿರಿಯ ನಾಯಕರಾಗಿರುವ CT ರವಿ ಅವರು ಆರೋಪಿಸಿದ್ದಾರೆ. ಬನ್ನಿ, ಹಾಗಾದ್ರೆ ಯಾವ ರೀತಿ ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ ಮುನಿರತ್ನ ಅವರನ್ನ ನೋಡೋಣ. ಏನಾದರೂ ಮಾಡಿ ಮುನಿರತ್ನ ಅವ್ರನ್ನ ಜೈಲಲ್ಲೇ ಇಡಬೇಕು ಅಂಥೇಳಿ ಯೋಚನೆ ಮಾಡ್ದಂಗಿದೆ. ಅದಕ್ಕಾಗಿ ದಿನಕ್ಕೊಂದು ಸೃಷ್ಟಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿದ್ದಾಗ ಮುನಿರತ್ನ ಭಾಳ ಒಳ್ಳೆ ಜನ ಇದ್ದರು. BJP ಬಂದಮೇಲೆ ತನ್ನ ಪ್ರಾಮಾಣಿಕವಾಗಿ ತಾನು ಲೋಕಸಭಾ ಚುನಾವಣೆಯಲ್ಲಿ BJP ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಿದ ನಂತರ ಈ ಎಲ್ಲ ಸಮಸ್ಯೆಗಳು ಪ್ರಾರಂಭ ಆಗಿದ್ದಾವೆ. ಎಲ್ಲವನ್ನು ದೇವರು ನೋಡ್ತಾ ಇರ್ತಾನೆ. ಈ ಥರ ರಾಜಕಾರಣ ಮಾಡಿದವರು ಭಾಳ ಜನ ಕಳೆದು ಹೋಗಿದ್ದಾರೆ. ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಆಗೋದು ಬೇರೆ, ದುರುದ್ದೇಶಪೂರ್ವಕವಾಗಿ ತೊಂದರೆ ಕೊಡೋದು ಬೇರೆ. ಈಗ ಅವರು ತಪ್ಪು ಮಾಡಿದರೆ ಕಾನೂನು ಪ್ರಕಾರ ತನಿಖೆಯಾಗಿ ಶಿಕ್ಷೆ ಆಗಲಿ. ಮುನಿರತ್ನ ಅವ್ರ ಮೇಲೆ ಕೇಸ್ ದಾಖಲಾದ ಕೆಲವೇ ಗಂಟೆಗಳಲ್ಲಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಆದರೆ ಚನ್ನಾರೆಡ್ಡಿ ಪಾಟೀಲ್ ಮೇಲೆ ಕೇಸ್ ರಿಜಿಸ್ಟರ್ ಆಗಿ 100 ದಿನ ಆದರೂ ಕೂಡ ಅರೆಸ್ಟ್ ಮಾಡಲ್ಲ. ಇದು ಯಾವ ನ್ಯಾಯ? ಚಲುವರಾಯಸ್ವಾಮಿಯವರ ವಿರುದ್ಧ ರಾಜ್ಯಪಾಲರಿಗೆ ದೂರು ಹೋಗುತ್ತೆ, ಆತ್ಮಹತ್ಯೆ ಪ್ರಯತ್ನ ಮಾಡ್ತಾರೆ ಕೃಷಿ ಅಧಿಕಾರಿ, FIR ದಾಖಲಾಗಲ್ಲ. ಇದು ಯಾವ ಸೀಮೆ ನ್ಯಾಯ? ಎಲ್ರಿಗೂ ಒಂದೇ ನ್ಯಾಯ ತಾನೆ? ಇದು ದ್ವೇಷದ ರಾಜಕಾರಣ ಅಂತ ಹೇಳಿದಲ್ಲೇ ಇನ್ಯೇನು ಹೊಸ ಪದ ಹುಡುಕ್ಬೇಕು ಆ ಡಿಕ್ಷನರಿನಲ್ಲಿ? ಇದು ದ್ವೇಷದ ರಾಜಕಾರಣನೇ. ಈಗ ಅತ್ಯಾಚಾರ ಅಂತ ಅಂದರೆ ಯಾವಾಗ ಏನು ಅಂತ ಸ್ಪಷ್ಟತೆ ಇಲ್ಲ. ದಿನಕ್ಕೊಂದು ಹುಟ್ಟಾಕ್ತಿದ್ದಾರೆ. ಇದರಿಂದ ರಾಜಕೀಯವಾಗಿ ಮುನಿರತ್ನ ಅವ್ರನ್ನ ಮುಗಿಸ್ತೀವಿ ಅಂತ ಯಾರಾದರೂ ಕನಸು ಕಂಡಿದ್ರೆ ಅದು ನಿಮ್ಮ ಕನಸು ಮಾತ್ರ. ಚಿತ್ರದುರ್ಗದ ಮಹಾಗಣಪತಿಯ ಬಗ್ಗೆ ಒಂದು ಕಿರಿಕಿರಿ ಉಂಟಾಗಿದೆಯಂತೆ. ಅಲ್ಲಿನ ಜನ ಇದ್ರ ಬಗ್ಗೆ ಕೆಲವೊಂದಿಷ್ಟು ಪರ ವಿರುದ್ಧದ ಮಾತುಗಳನ್ನ ಆಡ್ತಾ ಇತ್ತು. ಇದೀಗ ಅದನ್ನ ಕೈ ಬಿಡುವಂತೆ ಜನ ಮನವಿಯನ್ನ ಮಾಡ್ತಾ ಇದ್ದಾರೆ. ಇನ್ನು ಪ್ರೋಗ್ರಾಮ್ನ ಕೈ ಬಿಡಬೇಕಾ ಅಥವಾ ಅಲ್ಲಿ ಜನ ಬರ್ತಾ ಇದ್ದಾರೆ ಇಲ್ಲ ಅಂದ್ರೆ ವಿರೋಧ ಮಾಡ್ತಾ ಇರುವಂತಹ ಜನ ಏನು ಬೇಡಿಕೆ ಇಟ್ಕೊಂಡಿದ್ದಾರೆ ಅದನ್ನ ಕೈ ಬಿಡಬೇಕಾ? ಏನ್ ಹೇಳ್ತಾರೆ ಇಲ್ಲೊಬ್ರು ಮುಖಂಡರಿದ್ದಾರೆ ನೋಡೋಣ. ಇದಲ್ಲಪ್ಪ ಅಲ್ಲ ಸಾ, ಹಿಂದೂ ಗಣಪತಿಯ ವಿರೋಧಿಗಳಲ್ಲ ನಾವು. ಹಿಂದೂ ಗಣಪತಿನ ಸುಮಾರು ವರ್ಷಗಳಿಂದ ಅಲ್ಲಿ ನಾನು ಕೆಲಸ ಮಾಡಿ ಅದ್ರ ಬಗ್ಗೆ ಪಟ್ಟು ಬಂದವ್ ನಾನು. ಈ ದಿನ ಏನಾಗಿದೆ ಅಂದರೆ ಅಲ್ಲಿ ಒಂದು ಕೆಲವೇ ಒಬ್ಬ ವ್ಯಕ್ತಿಯಿಂದ ಹಿಂದೂ ಗಣಪತಿ ಇಟ್ಕೊಂಬಾರ್ದು, ಯಾಕಂದ್ರೆ ಭಾಳ ಶ್ರಮ ಪಟ್ಟಿದ್ವಿ ಆ ಗಣಪತಿ ಇರ್ಬೇಕಂತ. ಇಲ್ಲಿ ಕೆಲವು ಅದನ್ನ ಸಂಘ ನಾವೇನಾದ್ರು ಸ್ವಲ್ಪ ಜೋರ ಮಾತಾಡಿದರೆ ಅಲ್ಲಿಂದ ಕೇರ್ಲೆಸ್ ಮಾತು ಅವ್ರು ಬಿಡಿಸಲ್ಲ. ಕೇರ್ಲೆಸ್ ನಮಗೆ ಏನು ಮಾಡಿದೆ ಏನು ಬಿಟ್ಟು ಯಾವುದು ನಮಗೆ ಗಣನಿತ ಅನ್ನೋಂಗೆ ಹಂಗೆ ನೋಟ್ಲು ಮಾಡ್ತಾರೆ. ಈಗ ಇದರಲ್ಲ ಈಗ ಬದ್ರಿನಾಥ್ ಅಂತ ಅವರು
ಅವರು ಮಾರ್ಗದರ್ಶಕರು. ಮಾರ್ಗದರ್ಶಕರು ಯಾರಿಗೆ ಕೊಡ್ತಾರೆ? ವಿ ಎಚ್ ಕುನು, ಆರ್ ಎಸ್ ಎಸ್ಸು, ಭಜರಂಗ ದಳ, ಅವ್ರು ಮಾರ್ಗದರ್ಶನ ಕೊಟ್ಟು ಅದಕ್ಕೊಂದು ಕಮಿಟಿ ಮಾಡ್ತಾರೆ, ಒಂದು ಉಸ್ತುವಾರಿ ಸಮಿತಿ ಕಮಿಟಿ ಮಾಡಿ ಅದಕ್ಕೊಬ್ಬ ಅಧ್ಯಕ್ಷ, ಅದಕ್ಕೊಬ್ಬ ಡೈರೆಕ್ಟರ್ ಮಂಡಲ ಅವತ್ತಿನ ಯೋಜನೆ ಮಾಡ್ತಾರೆ. ಅಷ್ಟು ಜನ ಇದ್ದಾಗ ನಾವು ಸಹಕಾರ ರಿಷಿ ಮಾಡಿದ್ರು ನನಗೆ. ನಾನು 2019 ಎರಡು ವರ್ಷ ನಾನು ಸಹಕಾರ ರಿಷಿ ಆಗಿದ್ದೆ ಉತ್ಸವ ಕಮಿಟಿಗೆ. ಅದರ ಬಗ್ಗೆ ನಾವು ದುರ್ಗದ ಲೈಟಿಂಗ್ ಸಾಕಾದಾಗಲಿ, ಹೂವಿನ ಅಲಂಕಾರ ಆಗಲಿ ನಾವು ಜವಾಬ್ದಾರಿ ತಾಯಿದ್ದೆ. ಆಮೇಲೆ ಡಿ ಜೆದು ಸೆಟ್ಅಪ್ ಮಾಡೋದಾಗಲಿ ಅದಕ್ಕೆ ಎಲ್ಲ ಜವಾಬ್ದಾರಿ ಕೊಟ್ಟು ನಾವು ಸರಿಯಾಗಿ ನಡ್ಕೊಂಡ್ಬರ್ತಿದ್ವಿ. ಕೆಲವು ಮುಂದಿನ ದಿನಗಳಲ್ಲಿ ನಮಗೊಂದು ಏನಾದ್ರು ಅವಕಾಶ ಕೊಡಬೇಕು, ಮತ್ತೆ ಮುಂದೆ ಉನ್ನತ ಮಟ್ಟ ಕೊಡಬೇಕಲ್ಲ ಪದವಿಗೆ, ಯಾಕೆ ಹಿಂದುಳಿದ್ರು ಯಾರು ಆಗಬಾರ್ದಾಗಿದ್ರೆ ಗಣಪತಿಯಲ್ಲಿ. ಚಿತ್ರದುರ್ಗದ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ರೈತರು ಹೋರಾಟವನ್ನು ನಡೆಸ್ತಾ ಇದ್ದಾರೆ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರು ಅಲ್ಲಿ ನಿಯೋಜನೆಗೊಂಡಿದ್ದಾರೆ, ಕಾವಲನ್ನು ಕಾಯ್ತಾ ಇದ್ದಾರೆ, ಜಿಲ್ಲಾಧಿಕಾರಿ ಕಚೇರಿ ಒಳಗಡೆ ಅವ್ರು ನುಗ್ಗದಂತೆ ತಡೀತಾ ಇದ್ದಾರೆ, ಬ್ಯಾರಿಕೇಡ್ಸ್ಗಳನ್ನು ಕೂಡ ಹಾಕಿದ್ದಾರೆ. ಆದರೆ ಈ ಬ್ಯಾರಿಕೇಡ್ಸ್ಗಳನ್ನು ಮುರಿದು ರೈತರು ಪೊಲೀಸರು ಸಮೇತ ಬ್ಯಾರಿಕೇಡ್ಸ್ಗಳನ್ನು ತಳ್ಳಿ ಮುಂದೆ ನುಗ್ಗೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ದೃಶ್ಯಗಳನ್ನು ನೋಡೋಣ. ಇವಿಷ್ಟು ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.